ಕಡೆ ನೋಡಿದ್ರೆ ಜಸ್ಟ್ ಇದು ಪ್ಲೇನ್ ಇದ್ರೆ ಯಾರು ತಗೊಳಲ್ಲ. ಸೊ ಇದನ್ನ ಇದಕ್ಕೆ ಈ ತರ ಡಿಸೈನ್ ಆದ್ಮೇಲೆ ಇದಕ್ಕೆ ರೇಟ್ ಜಾಸ್ತಿ, ಮಾರ್ಕೆಟ್ ಒಳ್ಳೆ ವ್ಯಾಲ್ಯೂ ಇದೆ. ಹೌದು ಸರ್, ಇದರಲ್ಲಿ ಅವರು ಬ್ಲೌಸ್ ಎಂಬ್ರಾಯ್ಡ್ರಿ, ಸೀರೆ ಬಾರ್ಡರ್ ವರ್ಕ್ ಆಗಿರ್ಬೋದು, ಚೂಡಿದಾರ್ ವರ್ಕ್, ಸೊ ಫೋಟೋ ಎಂಬ್ರಾಯ್ಡ್ರಿ, ಇವನ್ ಫೋಟೋ ಎಂಬ್ರಾಯ್ಡ್ರಿ ಕೂಡ ಮಾಡಬಹುದು. ಹೌದು ಸರ್, ಅದ್ರ ಬಗ್ಗೆ ಏನು ತಲೆ ಕೆಡಿಸ್ಕೋಬೇಡಿ, ನಮ್ ಕಡೆಯಿಂದ ಟ್ರೈನಿಂಗ್ ಇರುತ್ತೆ ನಿಮ್ಗೆ. ಅಂಡ್ ಇದನ್ನ ಯೂಸ್ ಮಾಡೋದು ತುಂಬಾ ಅಂದ್ರೆ ತುಂಬಾ ಸಿಂಪಲ್, ಒಂದ್ ಸ್ಮಾರ್ಟ್ ಫೋನ್ ಯೂಸ್ ಮಾಡಕ್ ಬಂದ್ರೆ ಸಾಕು, ಯಾರು ಬೇಕಾದ್ರೂ ಯೂಸ್ ಮಾಡ್ಬೋದು. ನೋಡಿ ಸರ್, ನಮ್ಮ ಮಿಷಿನ್ ಅಲ್ಲಿ ಎಷ್ಟು ವರ್ಕ್ ಆಗಿದೆ. ಓಕೆ ನೋಡಿ, ಇದು ನಾರ್ಮಲ್ ಕ್ಲಾತ್, ನಾರ್ಮಲ್ ಕ್ಲಾತ್ ಇದೆ, ಡಿಸೈನ್ ಮಾಡಿದಾಗ ನೋಡಿ ಎಷ್ಟು ಚೆನ್ನಾಗಿದೆ. ಓಕೆ ನೆಕ್ಸ್ಟ್ ಇದು ಜರಿ ವರ್ಕ್ ಅಂತ, ಇದೆಲ್ಲ ಬ್ಲೌಸಿಗೆ, ಲೆಹಂಗಾಗೆ, ಕುರ್ತೀಸ್ಗೆ ಎಲ್ಲ ಯೂಸ್ ಆಗುತ್ತೆ. ಇದು ಫುಲ್ ಜರಿ ವರ್ಕ್ ಸರ್ ಇದೆಲ್ಲ. ಸರ್ ಇದು ನೆಕ್ ಫುಲ್ ನೆಕ್ ಡಿಸೈನ್ ಇದು, ವಿತ್ ಸ್ಲೀವ್ಸ್ ಬರುತ್ತೆ. ಬಟ್ ಹಾಯ್ ಸ್ನೇಹಿತರೆ, ನಮಸ್ಕಾರ ಎಲ್ಲರಿಗೂ. ಸೊ ನಾ ಅಬ್ದುಲ್ ಮಾತಾಡ್ತಾ ಇದ್ದೀನಿ, ನಮ್ಮ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಸರ್, ನಾವು ಯಾವುದೇ ಸಿಟಿ ಆಗಲಿ ಅಥವಾ ಡಿಸ್ಟಿಕ್ ಆಗಲಿ ತಾಲೂಕಲ್ಲಿ ಆಗಲಿ ಇದ್ಕೊಂಡ್ಗೇಷನ್ ಅಂತಂದ್ರೆ, ಸೊ ಬಿಸ್ನೆಸ್ ರನ್ ಮಾಡ್ಬೇಕಂತ ಅನ್ಕೊಂಡ್ವಿ, ಜಾಸ್ತಿ ಬೇಡಿಕಿರುವಂತ ವಿಡಿಯೋಗಳು ಮಾಡಿ ಸರ್ ಅಂತ ಕೇಳ್ತಾ ಇದ್ರು, ಅವ್ರು ಮಾತಾಡ್ತೀನಿ ನಾನು. ಸರ್ ನಮಸ್ತೆ. ನಮಸ್ತೆ ಸರ್, ಹೇಗಿದ್ದೀರಾ? ತುಂಬಾ ಚೆನ್ನಾಗಿದೆ ಸರ್, ನೀವ್ ಹೇಗಿದ್ದೀರಾ? ಖುಷಿ ಅನ್ಸಿತ್ತು ಸರ್ ನನಗೆ. ಸೊ ನಿಮ್ದೊಂದು ಕಂಪನಿ ಬಂದಿದ್ದೀನಿ, ಈಗಾಗಲೇ ಬಹಳಷ್ಟೆಲ್ಲ ಕೇಳಿದ್ದೀನಿ ನಾನು ನಿಮ್ ಬಗ್ಗೆ ಇಲ್ಲಿ. ಸೊ ಆತರ ಯಾತರ ಸರ್ವಿಸ್ ಕೊಡ್ತಾ ಇದೀರಿ, ಫಸ್ಟ್ ಕಂಪನಿ ಯಾತರ ಇದೆ, ಆಮೇಲೆ ಮಷಿನ್ ಯಾತರ ಇದಾವ, ಅವ್ರು ಯಾತರ ಹಳ್ಳಿಯಲ್ಲಿ ಅಥವಾ ಸಿಟಿಯಲ್ಲಿ ಇದ್ಕೊಂಡು ಯಾತರ ಬಿಸ್ನೆಸ್ ರನ್ ಮಾಡ್ಬೋದು. ಸೊ ಫಸ್ಟ್ ನಿಮ್ ಪರಿಚಯದೊಂದಿಗೆ ತಿಳಿಸ್ಕೊಡಿ ಸರ್ ಅವ್ರಿಗೆ. ಓಕೆ ಸರ್, ನನ್ನ ಹೆಸರು ಚೇತನ್ ಅಂತ, ಶ್ರೀ ವೆಂಕಟೇಶ್ವರ ಸರ್ವಿಸಸ್ ಅಂತ ಹೇಳಿ ನಮ್ಮ ಕಂಪನಿ ನೇಮ್. ಓಕೆ, ಸೊ ಶ್ರೀ ವೆಂಕಟೇಶ್ವರ ಸರ್ವಿಸಸ್ ಬಂದ್ಬಿಟ್ಟು 20 ಇಯರ್ಸ್ ಇಂದ ಈ ಫೀಲ್ಡ್ ಅಲ್ಲಿ ಇದೀವಿ. 20 ಇಯರ್ಸ್ ಇಂದ ಸೇವಿಂಗ್ ಮಿಷಿನ್ ಮತ್ತೆ ಎಂಬ್ರಾಯ್ಡ್ರಿ ಮಿಷಿನ್ ಫೀಲ್ಡ್ ಅಲ್ಲಿ ಇದೀವಿ. ಸೊ ಇದು ಬಂದ್ಬಿಟ್ಟು ಯೂಮಿ ಎಂಬ್ರಾಯ್ಡ್ರಿ ಅಂತ ಹೇಳಿ ಈ ಮಿಷಿನ್ ಗಳ ನೇಮ್. ಸೊ ಇದನ್ನ ಸ್ಟಾರ್ಟ್ ಮಾಡಿ 5 ಇಯರ್ಸ್ ಆಯ್ತಾ? 5 ಇಯರ್ಸ್. 5 ಇಯರ್ಸ್ ಇಂದ ಕಂಪ್ಯೂಟರೈಸ್ ಎಂಬ್ರಾಯ್ಡ್ರಿ ಮಿಷಿನ್ ಸೇಲ್ ಅಂಡ್ ಸರ್ವಿಸ್ ಮಾಡ್ಕೊಂಡ್ ಬರ್ತಾ ಇದೀವಿ. ಓಕೆ, ಸೊ ಬೆಂಗಳೂರಲ್ಲಿ ಶುರು ಮಾಡಿ 1.5 ಇಯರ್ ಆಯ್ತು. ಓಕೆ, ಸೊ ಬೆಂಗಳೂರಲ್ಲಿ 1.5 ಇಯರ್ ಇಂದ ಕಂಪ್ಯೂಟರೈಸ್ ಎಂಬ್ರಾಯ್ಡ್ರಿ ಮಿಷಿನ್ ಸೇಲ್ ಅಂಡ್ ಸರ್ವಿಸ್ ಮಾಡ್ಕೊಂಡ್ ಬರ್ತಾ ಇದೀವಿ. ಸೊ ಏನಂದ್ರೆ, ಇದು ಬಂದ್ಬಿಟ್ಟು ನೀವು ಯಾವುದೇ ಒಂದು ರೀತಿಯ ಹಳ್ಳಿ ಆಗಿರ್ಲಿ, ಸಿಟಿ ಆಗಿರ್ಲಿ, ತಾಲೂಕು, ಡಿಸ್ಟಿಕ್, ಪ್ರತಿಯೊಬ್ಬರು ಪ್ರತಿಯೊಂದರಲ್ಲೂ ಹೆಣ್ಮಕ್ಳಾಗಿರ್ಬೋದು, ಗೃಹಿಣಿಯರು, ಮಹಿಳೆಯರು ಹಾಗೂ ಟೈಲರು, ಜೆಂಟ್ಸ್, ಯಾರು ಬೇಕಾದ್ರೂ ಶುರು ಮಾಡ್ತಕ್ಕಂಥ ಬಿಸ್ನೆಸ್ ಇದು. ಓಕೆ, ಡೊಮೆಸ್ಟಿಕ್ ಪರ್ಪಸ್ ಆಗಲಿ, ಕಮರ್ಷಿಯಲ್ ಪರ್ಪಸ್ ಆಗಲಿ, ತುಂಬಾ ಈಸಿಯಾಗಿ ಒಂದು ಒಳ್ಳೆ ಇನ್ವೆಸ್ಟ್ಮೆಂಟ್ ಮಾಡಿ ಒಳ್ಳೆ ಲಾಭ ಗಳಿಸ್ತಕ್ಕಂಥ ಬಿಸ್ನೆಸ್ ಇದು. ಸರ್, ಈಗ ಒಂದೊಂದಾಗಿ ಮಾಹಿತಿ ತಿಳಿಸ್ಕೊಡ್ತಾ ಹೋಗಿ ಸರ್. ಶೋರ್ ಸರ್, ಇದೇನ್ ನೋಡ್ತಾ ಇರೋ ನೀವು, ಇದು ನಮ್ಮಲ್ಲಿರತಕ್ಕಂಥ ಮೊದಲೇ ಮಾಡೆಲ್. ಓಕೆ, ಇದರ ಹೆಸರು ಬಂದ್ಬಿಟ್ಟು BF801 ಅಂತ. ಓಕೆ, ಸೊ ನೀವು ಇದನ್ನ ನೋಡಿದ್ರೆ ಏನಿದು ಇಷ್ಟು ದೊಡ್ಡ ದೊಡ್ಡ ಬಲ್ಕಿ ಆಗಿದೆ, ಎಂಬ್ರಾಯ್ಡ್ರಿ ಮಿಷಿನ್ ಈ ರೀತಿ ಹೇಗೆ ಮೇಂಟೈನ್ ಮಾಡೋದು, ಇದನ್ನ ಹೇಗೆ ಯೂಸ್ ಮಾಡೋದು, ಸೊ ಅದ್ರ ಬಗ್ಗೆ ಏನು ತಲೆ ಕೆಡಿಸ್ಕೋಬೇಡಿ, ನಮ್ಮ ಕಡೆಯಿಂದ ಟ್ರೈನಿಂಗ್ ಇರುತ್ತೆ ನಿಮ್ಗೆ. ಅಂಡ್ ಇದನ್ನ ಯೂಸ್ ಮಾಡೋದು ತುಂಬಾ ಅಂದ್ರೆ ತುಂಬಾ ಸಿಂಪಲ್, ಒಂದ್ ಸ್ಮಾರ್ಟ್ ಫೋನ್ ಯೂಸ್ ಮಾಡಕ್ ಬಂದ್ರೆ ಸಾಕು, ಯಾರು ಬೇಕಾದ್ರೂ ಯೂಸ್ ಮಾಡ್ಬೋದು ಇದು. ಹೌದು, ಈಗ ಹಳ್ಳಿಯಲ್ಲಿ ಇರ್ತಾರೆ ಮಹಿಳೆಯರು, ಅವ್ರಿಗೆ ಸರ್ ಫಂಕ್ಷನ್ಸ್ ಗೊತ್ತಾಗಲ್ಲ ಅಂತ ಅಂತಿರ್ತಾರೆ. ಸೊ ಅಂತವ್ರನ್ನ ಆರಾಮಾಗಿ ಯೂಸ್ ಮಾಡ್ಬೋದು, ಆರಾಮಾಗಿ ಯೂಸ್ ಮಾಡ್ಬೋದು ಸರ್. ಯಾಕಂದ್ರೆ ನಮ್ಮ ಕಡೆಯಿಂದ ಫ್ರೀಯಾಗಿ ಟ್ರೈನಿಂಗ್ ಇರುತ್ತೆ ಅವ್ರಿಗೆ. ಅವರು ನೀಟಾಗಿ ಕಲಿಯೋವರೆಗೂ ಇದನ್ನ ಅಷ್ಟು ಇನ್ವೆಸ್ಟ್ ಮಾಡಿ ಅವ್ರು ತಗೊಂಡಿರ್ತಾರೆ ಅಂದ್ರೆ ನಾವು ಹಾಗೆ ಬರೋದಕ್ಕಂತ ಮೌಲ್ಯ ಇದೆ. ಹೌದು ಸರ್, ಹೌದು, ಅದಕ್ಕೆ ಒಂದು ರೆಸ್ಪೆಕ್ಟ್ ಇರುತ್ತೆ, ಆ ಒಂದು ಇನ್ವೆಸ್ಟ್ಮೆಂಟ್ ಗೆ ನಾವು ಬೆಲೆ ಗೌರವ ಕೊಡ್ತಿದ್ವಿ. ಇದನ್ನ ಪಿನ್ ಟು ಪಿನ್ ಅವರು ಪ್ರತಿಯೊಂದು ಡೀಟೇಲ್ಸ್ ಇಂದ ಹೇಗೆ ಹಾಕೋದು, ಪ್ರತಿಯೊಂದು ಡೀಟೇಲ್ಸ್ ನಮ್ಮ ಟ್ರೈನರ್ ಅಲ್ಲೇ 2 ದಿವಸ ಇದ್ದು ಅವರು ರಿಮೋಟ್ ಪ್ಲೇಸಸ್ ಅಲ್ಲಿ ಇರ್ಲಿ, ಹಳ್ಳಿ ಇರ್ಲಿ, ಸಿಟಿಲಿ ಇರ್ಲಿ, ಎಲ್ಲೇ ಇರ್ಲಿ, ಅಲ್ಲಿಗೆ ಹೋಗಿ ಅವ್ರ ಮನೆಗೆ ಹೋಗಿ ಅಲ್ಲೇ ಇದ್ದು 2 ಡೇಸ್ ಕಂಪ್ಲೀಟ್ ಟ್ರೈನಿಂಗ್ ಕೊಟ್ಟು ವಾಪಸ್ ಬರ್ತಾರೆ ಸರ್. ಸರ್, ಈಗ ಇದರಲ್ಲಿ ಸೊ ಮಷಿನ್ ನೋಡಿದ ತಕ್ಷಣ ಗೊತ್ತಾಗುತ್ತೆ ಸರ್ ಏನಿದೆ ಅಂತ, ಮಷಿನ್ ಗುಣಮಟ್ಟ ಏನಿದೆ ಅಂತ ನೋಡಿದ್ರೆ ಗೊತ್ತಾಗುತ್ತೆ. ಹೌದು ಸರ್. ಸೊ ಇದರಲ್ಲಿ ಮಹಿಳೆಯರು ಯಾವ್ಯಾವ ತರ ಡಿಸೈನ್ಸ್ ನ ಮಾಡ್ಬೋದು ಸರ್, ಸ್ವಲ್ಪ ತಿಳಿಸ್ಕೊಡಿ ಸರ್ ಇದರಲ್ಲಿ. ಸರ್, ಇದರಲ್ಲಿ ಅವರು ಬ್ಲೌಸ್ ಎಂಬ್ರಾಯ್ಡ್ರಿ, ಸೀರೆ ಬಾರ್ಡರ್ ವರ್ಕ್ ಆಗಿರ್ಬೋದು, ಚೂಡಿದಾರ್ ವರ್ಕ್, ಸೊ ಫೋಟೋ ಎಂಬ್ರಾಯ್ಡ್ರಿ, ಇವನ್ ಫೋಟೋ ಎಂಬ್ರಾಯ್ಡ್ರಿ ಕೂಡ ಮಾಡಬಹುದು. ಹೌದಾ? ಹೌದು ಸರ್. ಕೆಲವೊಂದು ಹೀರೋ ಫೋಟೋಸ್ ಬರ್ಲಿ, ಹೀರೋ ಅಂತಿರ್ತಾರೆ. ಹೌದು, ಅವ್ರ ಫೇವರೇಟ್ ಹೀರೋ ಯಾರೇ ಇರ್ಲಿ, ಅವ್ರದೊಂದು ಡಿಸೈನ್ ಇದ್ರೆ ಸಾಕು, ಅದಕ್ಕೆ ಕೆಲವೊಂದು ಫಾರ್ಮೆಟ್ ಇರುತ್ತೆ, ಆ ಫಾರ್ಮೆಟ್ ಅಲ್ಲಿ ಆ ಡಿಸೈನ್ ಇದ್ರೆ ಅವರು ತುಂಬಾ ಈಸಿಯಾಗಿ ಅವರ ಫೇವರೇಟ್ ಹೀರೋನ ಡಿಸೈನ್ ಮಾಡಬಹುದು. ಸೊ ಈ ರೀತಿ ಡಿಸೈನ್ಸ್ ಎಲ್ಲ ಮಾಡಬಹುದು, ಫೋಟೋ ಎಂಬ್ರಾಯ್ಡ್ರಿ ಕೂಡ ಮಾಡಬಹುದು, ಬೇರೆ ಬೇರೆ ಡಿಸೈನ್ ನೋಡಬಹುದು, ತುಂಬಾ ಹಲವಾರು ಡಿಸೈನ್ಸ್ ಇದೆ ಸರ್. ಇದೆಲ್ಲ ಬಂದ್ಬಿಟ್ಟು ಬ್ಲೌಸ್ ಎಂಬ್ರಾಯ್ಡ್ರಿ ಡಿಸೈನ್ಸ್. ಸರ್, ಈಗ ಬಹಳ ಡಿಮ್ಯಾಂಡ್ ಇದೆ, ಯಾಕಂತಂದ್ರೆ ನಾರ್ಮಲ್ ಬ್ಲೌಸ್ ಎಲ್ಲ ಹೊಲ್ಸ್ಕೊಂಡು ಏನ್ ಮಾಡ್ತಾರೆ ಅಂದ್ರೆ ಮಹಿಳೆಯರು, ಅದಕ್ಕೆ ಎಂಬ್ರಾಯ್ಡರಿ ಮಾಡಿಸ್ಬೇಕು, ಜಾಸ್ತಿ ಹೋದ್ರೆ ಪರವಾಗಿಲ್ಲ, ಚೆನ್ನಾಗಿ ಕಾಣ್ಬೇಕು, ಎಲ್ಲರೂ ಇರುತ್ತೆ ಒಂದು. ಡೆಫಿನೆಟ್ಲಿ. ಸೊ ಹಾಗಾಗಿ ದುಡ್ಡಿಗಿಂತ ಜಾಸ್ತಿ ನಾವ್ ಹೆಂಗ್ ಕಾಣ್ಬೇಕು ಅನ್ನೋದು ಇಂಪಾರ್ಟೆಂಟ್ ಇರುತ್ತೆ. ಸೊ ಹಂಗಾಗಿ ಈ ಬಿಸ್ನೆಸ್ ನ ಹಳ್ಳಿ, ಸಿಟಿ, ಆಮೇಲೆ ಎಲ್ಲಿನೂ ಮಾರ್ಕೆಟಿಂಗ್ ನಡೆಯುತ್ತೆ ಅಂತ ಸರ್? ಎಲ್ಲಿ ಬೇಕಾದ್ರೂ ತುಂಬಾ ಈಸಿಯಾಗಿ ಮಾರ್ಕೆಟಿಂಗ್ ಮಾಡುವಂತ ಬಿಸ್ನೆಸ್ ಇದು. ಓಕೆ, ಸೊ ಅವ್ರ ಹತ್ರ ಎಂಬ್ರಾಯ್ಡ್ರಿ ಮಿಷಿನ್ ಈ ರೀತಿ ಮಾಡ್ಕೊಡ್ತಾರೆ ಅಂತ ಗೊತ್ತಾದ್ರೆ ಸಾಕು, ಜನ ಅಲ್ಲಿ
ನೀಟಾಗಿ ಮಾಡಿಸ್ಕೊಂಡು ಈಗ ಮಾರ್ಕೆಟಿಂಗ್ ಅನ್ನೋ ವಿಚಾರ ಬಂದಾಗ ಬಹಳ ಜನ ಹೇಳ್ತಾ ಇರೋ ಸರ್ ಸರ್ ಮಷಿನ್ ತಗೊಂತೀವಿ ಕಾಸ್ಟ್ ಇರುತ್ತೆ ಯಾಕಂದ್ರೆ ದೊಡ್ಡ ಮಷಿನ್ ಅಂದ್ಮೇಲೆ ಕಾಸ್ಟ್ ಇರುತ್ತೆ. ಹೌದು ಸರ್. ಸೊ ಅದನ್ನ ಯಾವತರ ನಾವು ಯಾವತರ ಬರುತ್ತೆ ಸರ್ ಬ್ಲೌಸ್ಗಳು ಹೆಂಗ್ ತಂದು ಕೊಡ್ತಾರೆ ಹೆಂಗ್ ಮಾಡ್ಬೇಕು ಎಲ್ಲಿಂದ ತರಿಸ್ಬೇಕು ಸೊ ಯಾರು ನಮ್ಮ ಹತ್ರ ತಂದು ಹಾಕ್ತಾರೆ ಸ್ಟಾರ್ಟಿಂಗ್ ಅಂತ ಗೊಂದಲ ಇರ್ತಾವೆ ಸರ್ ಸ್ವಲ್ಪ ಏನಾದರೂ ಹೇಳ್ತೀರ ಸರ್ ಅದ್ರ ಬಗ್ಗೆ. ಸರ್ ಡೆಫಿನೆಟ್ಲಿ ಈಗ ನೀವು ಮಷಿನ್ ತಗೊಂಡೋಗಿ ಸುಮ್ಮನೆ ಮನೆ ಇಟ್ಕೊಂಡು ಈಗ ಮಷಿನ್ ಬಗ್ಗೆ ನಾವು ತಿಳಿಸ್ಕೊಡ್ತಾ ಇದ್ದೀವಿ ನಿಮ್ಗೆ ಗೊತ್ತಾಗ್ತಿದೆ. ಹೌದು. ಸೊ ಇದನ್ನ ಮಷಿನ್ ತಗೊಂಡೋಗಿ ಹಾಗೆ ಖಾಲಿ ಇಟ್ಕೊಳ್ಳೋಕಾಲ ಇದ್ರ ಬಗ್ಗೆ ನಿಮ್ಮ ಹತ್ರ ಮಷಿನ್ ಇದೆ ಅಂತ ಜನರಿಗೆ ಗೊತ್ತಾಗಬೇಕು ಅವೇರ್ನೆಸ್ ಮಾಡಬೇಕು ಅವೇರ್ನೆಸ್ ಕೊಡಬೇಕು. ಹೌದು ಸರ್. ನೀವು ಸ್ವಲ್ಪ ಮಾರ್ಕೆಟ್ ಫೀಲ್ಡ್ಗೆ ಇಳಿದು ಲೈಕ್ ಟೈಲರ್ಸ್ನ ಕಾಂಟ್ಯಾಕ್ಟ್ ಮಾಡೋದಾಗಲಿ ಅಥವಾ ಮಾರ್ಕೆಟಲ್ಲಿ ಕ್ಲಾತ್ ಸ್ಟೋರ್ನ ಕಾಂಟ್ಯಾಕ್ಟ್ ಮಾಡೋದಾಗಲಿ ಪ್ರತಿಯೊಬ್ಬರ ಹತ್ರ ಹೋಗಿ ಕಾಂಟ್ರಾಕ್ಟ್ನ ಹಿಡ್ಕೊಂಡು ತಗೊಂಬಂದ್ರೆ ನಿಮ್ಗೆ ಅವಾಗ ಒಂದು ಪಬ್ಲಿಸಿಟಿ ಸಿಗುತ್ತೆ ಮಾರ್ಕೆಟಿಂಗ್ ಕೂಡ ಆದಂಗಾಗುತ್ತೆ. ಸೊ ಅವಾಗ ಕಸ್ಟಮರ್ಸ್ ಗೊತ್ತಾಗುತ್ತೆ ಓ ಇಲ್ಲೊಂದು ಕಡೆ ಎಂಬ್ರಾಯ್ಡ್ರಿ ಮಿಷಿನ್ ಮಾಡ್ಕೊಡ್ತಾ ಇದ್ದಾರೆ ಅಂತ ನೀವು ಫೀಲ್ಡ್ಗೆ ಇಳಿದು ಮಾರ್ಕೆಟಿಂಗ್ ಮಾಡೋದ್ರಿಂದ ನಿಮ್ಮ ಬಿಸ್ನೆಸ್ ಬೇಗ ಪಿಕಪ್ ಆಗುತ್ತೆ. ಸರ್ ಈಗ ಟೇಲರ್ ಹತ್ರ ಹೋಗಿ ಅವ್ರಿಗೆ ಅಪ್ರೋಚ್ ಮಾಡ್ಬೇಕು. ಹೌದು ಸರ್. ಹಿಂಗ್ ಬಂದ್ರೆ ನಮ್ಮ ಹತ್ರ ಎಂಬ್ರಾಯ್ಡ್ರಿ ಮಷಿನ್ ಇದೆ. ಹೌದು. ಈ ರೇಟಲ್ಲಿ ಮಾಡಿ ಕೊಡ್ತೀವಿ. ಸೊ ನಿಮ್ಗು ಒಂದಿಷ್ಟು ಮಾರ್ಜಿನ್ ಕೊಡ್ತೀವಿ. ಇವೆಲ್ಲ ಟ್ರಿಕ್ಸ್ಗಳು ಮಾರ್ಕೆಟಿಂಗ್. ಹೌದು. ಅದೆಲ್ಲ ಇವೆಲ್ಲ ಹೇಳಂಗಿಲ್ಲ ಚಾನಲ್ ಅಲ್ಲಿ. ಬಟ್ ಆದ್ರೂ ಅವ್ರಿಗೆ ಯಾಕಂತಂದ್ರೆ ಜನರಿಗೆ ಗೊತ್ತಾಗ್ಲಿ ನಿಮ್ಮ ಚಾನಲ್ ಯೂಸರ್ಸ್ಗೆ ಹೆಲ್ಪ್ ಆಗಲಿ ಅನ್ಬಿಟ್ಟು ಅವ್ರಿಗೆ ಇವೆಲ್ಲ ಹೇಳ್ತಾ ಇರೋದು. ಸೊ ಒಂದು 10 ಜನ ಟೇಲರ್ ಇಟ್ಕೊಂಡ್ರೆ ದಿನದಲ್ಲಿ ಒಂದ್ 2-3 ಬಂದ್ ಕೊಂಡ್ರು ಆರಾಮಾಗಿ ಮಾಡ್ಬೋದು. ಹೌದು ಸರ್. ಈಗ ಸಾರಿಗಳಿಗೆ ಆಗ್ಬೋದು ಯಾವ್ದನ ಕುರ್ತೀಸ್ಗಳು ಇರುತ್ತೆ ಅವ್ರ ಹತ್ರ ಹಾಕೊಂಡಿರ್ತಾರೆ. ಸೊ ಅವಕ್ಕೆಲ್ಲದಕ್ಕೂ ಮಾಡ್ಬೋದು ಎಲ್ಲದಕ್ಕೂ ಎಂಬ್ರಾಯ್ಡ್ರಿ. ಎಂಬ್ರಾಯ್ಡ್ರಿ ಲೈಕ್ ಕ್ಲಾತ್ ಬಂದ್ಬಿಟ್ಟು ನೀವು ಸಿಲ್ಕ್ ಕಾಟನ್ ನೈಲಾನ್ ಪಾಲಿಸ್ಟರ್ ನೆಟೆಡ್ ಈವನ್ 0 mm ನೆಟೆಡ್ ಕ್ಲಾತ್ ಮೇಲೆ ಕೂಡ ನೀವು ಎಂಬ್ರಾಯ್ಡ್ರಿ ವರ್ಕ್ ಮಾಡ್ಬೋದು. ಸೊ ಅದ್ರ ತಕ್ಕಂತೆ ಡಿಸೈನ್ಗಳು ನಿಮ್ಮ ಹತ್ರ ಫಾರ್ಮ್ಯಾಟ್ ಮಾಡಿಸ್ಕೊಂಡ್ರೆ ನೀವು ಯಾವ್ದ್ರ ಮೇಲೆ ಬೇಕಾದ್ರೆ ಎಂಬ್ರಾಯ್ಡ್ರಿ ವರ್ಕ್ ಮಾಡ್ಬೋದು. ಮೊದಲನೇ ಮಾಡಲ್ BF801 ಅಂತ, ಐದರ್ 8 or 9 ನೀಡಲ್ಸ್ ಬರುತ್ತೆ ಇದಕ್ಕೆ. ಓಕೆ. ಸೊ ಮ್ಯಾನುಫ್ಯಾಕ್ಚರಿಂಗ್ ಮೇಲೆ ಡಿಪೆಂಡ್ ಆಗುತ್ತೆ. ಒಂದು 8 ಅಥವಾ 9 ಬರುತ್ತೆ. 8 or 9 ಬರುತ್ತೆ. ಸೊ ಇಲ್ಲಿ ನಮ್ಮ ಹತ್ರ ಕರೆಂಟ್ಲಿ 9 ನೀಡಲ್ಸ್ ಇದೆ. 9 or 8 ನೀಡಲ್ಸ್ ಬರುತ್ತೆ. ಇದರಲ್ಲಿ ನೀವು ನೋಡೋದಾದ್ರೆ ಜರಿ ವರ್ಕ್, ಸಿಲ್ವರ್ ಮತ್ತೆ ಗೋಲ್ಡ್, ಇದು ಸಿಲ್ಕ್ ಥ್ರೆಡ್ ವರ್ಕ್. ಹಾಗೆ ಮಿರರ್ ವರ್ಕ್ ಕೂಡ ಮಾಡಬಹುದು ಇದರಲ್ಲಿ. ಮಿರರ್ ವರ್ಕ್ ಸರ್? ಮಿರರ್ ವರ್ಕ್, ನಾರ್ಮಲ್ ಸಿಲ್ಕ್ ಥ್ರೆಡ್ ವರ್ಕ್, ಜರಿ ವರ್ಕ್ ಮತ್ತೆ ಕಟ್ ವರ್ಕ್ ಅಂತ ಒಂದು ಬರುತ್ತೆ. ಇದರಲ್ಲೇ ಮಾಡಿರೋದು ಸರ್ ಇದೆಲ್ಲ? ಹೌದು ಸರ್, ಇದೆಲ್ಲ ಒಳ್ಳೆ ಫೈನ್ ಬಂದಿದೆ ಸರ್ ಇದೆಲ್ಲ. ಹೌದು ಸರ್. ಓಕೆ ಓಕೆ. ಇಷ್ಟೆಲ್ಲ ಈ ತರ ಬರುತ್ತೆ ಸರ್ ಫೈನಲ್? ಡೆಫಿನೆಟ್ಲಿ ಸರ್. ಓಹೋ, ಇದು ಚಿಕ್ಕ ಮಿಷಿನ್ ಅಂತ ನೀವು ಇದ್ರಲ್ಲಿ ಏನ್ ಫೀಚರ್ಸ್ ಇರುತ್ತಾ ಹಾಗೆ ಅಂದ್ರೆ ದೊಡ್ಡ ಮಿಷಿನ್ ಅಲ್ಲಿ ಏನ್ ಫೀಚರ್ ಇದೆಯೋ ಇದ್ರಲ್ಲೂ ಅದೇ ಫೀಚರ್ ಕೊಟ್ಟಿದೀವಿ. ಏನಂದ್ರೆ ಫ್ರೇಮ್ ಸೈಜ್ ಚಿಕ್ಕದ್ ಬರುತ್ತೆ ಅಷ್ಟೇ, ಕೆಲಸ ಸ್ವಲ್ಪ ಜಾಸ್ತಿ ಮಾಡ್ಬೇಕಷ್ಟೇ. ಅದನ್ನ ಬಿಟ್ರೆ ದೊಡ್ಡ ಮಿಷಿನ್ ಇದಕ್ಕೂ ಏನಂತ ಡಿಫ್ರೆನ್ಸ್ ಇರಲ್ಲ. ಸೊ ಮೆಟಾಲಿಕ್ ಫ್ರೇಮ್ ಗಳು ಬರುತ್ತೆ, ಅಲ್ಯೂಮಿನಿಯಂ ಫ್ರೇಮ್. ಏನು ಆಗಲ್ಲ? ಹೌದು ಸರ್, ಏನಾಗಲ್ಲ. ಈವನ್ ಕ್ಲಿಪ್ ಕೂಡ ನಾವು ಮೆಟಲ್ದೇ ಕೊಟ್ಟಿದೀವಿ, ಫೈಬರ್ ಅಲ್ಲ. ಸೊ ಚಿಕ್ಕ ಮಾಡಲು ಪ್ರೈಸ್ ಕಡಿಮೆ ಮಾಡಿದೀವಿ ಅಂದ್ಬಿಟ್ಟು ಕ್ವಾಲಿಟಿ ಕಡಿಮೆ ಮಾಡೋದಾಗಲಿ ಗುಣಮಟ್ಟ ಏನು ಕಡಿಮೆ ಇಲ್ಲ ಆ ರೀತಿ ಏನು ಇಲ್ಲ ಸರ್. ಓಕೆ. ಸೊ ಇದರಲ್ಲಿ ನಿಮ್ಗೆ ನೋಡೋದಾದ್ರೆ ಥ್ರೆಡ್ ಟ್ರಿಮ್ಮಿಂಗ್ ಕೂಡ ಆಪ್ಷನ್ ಇದೆ. ಓಕೆ. ಸೊ ಸೀಸರ್ ಟ್ರಿಮ್ ಮಾಡುತ್ತೆ ನೋಡಿ, ಕಲರ್ ಚೇಂಜ್ ಆಗ್ಬೇಕಾದ್ರೆ ಟ್ರಿಮ್ ಮಾಡುತ್ತೆ. ಹೌದಲ್ಲ ನೋಡಿ, ಈಗ ಕಲರ್ ಚೇಂಜ್ ಆಗ್ಬೇಕಾದ್ರೆ ಟ್ರಿಮ್ ಆಗುತ್ತೆ. ಥ್ರೆಡ್ ಏನೋ ವರ್ಕ್ ಆಗ್ಬೇಕಾದ್ರೆ ಕಟ್ ಆಯ್ತು ಅಂದ್ರೆ ಮಿಷಿನ್ ಸ್ಟಾಪ್ ಆಗಿ ಸೌಂಡ್ ಮಾಡುತ್ತೆ. ಥ್ರೆಡ್ ಏನೋ ಕಟ್ ಆಯ್ತು ಅಂದ್ರೆ. ಸೊ ಇದೆಲ್ಲ ಏನಂದ್ರೆ ನಿಮ್ ಫುಲ್ಲಿ ಕಂಪ್ಯೂಟರೈಸ್ಡ್ ಆಗಿರೋದ್ರಿಂದ 4 steps ಇರುತ್ತೆ ನಿಮ್ಗೆ. ಸೊ ನಾನು ನಿಮ್ಗೆ ಹೇಳ್ದಾಗೆ ಇದೇನು ಆ ರೀತಿ ರಾಕೆಟ್ ಸೈನ್ಸ್ ಎಲ್ಲ ಏನಿಲ್ಲ. 4 steps ಇರುತ್ತೆ. ಡಿಸೈನ್ ಸೆಲೆಕ್ಟ್ ಮಾಡ್ಕೊಳ್ಳೋದು, ಡಿಸೈನ್ ಡೈರೆಕ್ಷನ್ ಚೇಂಜ್ ಮಾಡ್ಕೊಳ್ಳೋದು, ನೀವು ಬಟ್ಟೆ ಯಾವ ರೀತಿ ಹಾಕಿರ್ತಾರೋ ಅದ್ರ ತಕ್ಕಂಗೆ ಡಿಸೈನ್ ಡೈರೆಕ್ಷನ್ ಚೇಂಜ್ ಮಾಡ್ಕೊಳ್ಳೋದು, 3rd step ಕಲರ್ ಸೆಲೆಕ್ಟ್ ಮಾಡ್ಕೊಳ್ಳೋದು, ಆ ಡಿಸೈನ್ ಅಲ್ಲಿ ಯಾವ ಕಲರ್ ಇದೆಯೋ ನಿಮಗೆ ಯಾವ ಕಲರ್ ಬೇಕೋ ಆ ಕಲರ್ ನ ಲಾಕೊಂಡು ಆ ನಂಬರ್ನ ಸೆಲೆಕ್ಟ್ ಮಾಡ್ಕೊಳ್ಳೋದು. 4th step ಬಂದ್ಬಿಟ್ಟು ಇದು ಫ್ರೇಮ್, ನೀವು ಇಲ್ಲಿ ಏನ್ ಫ್ರೇಮ್ ನೋಡ್ತಾ ಇರೋ ಆ ಫ್ರೇಮ್ ನ ಇಲ್ಲಿ ತೋರಿಸ್ತಾ ಇದೆ, ಫ್ರೇಮ್ ನ ಇಲ್ಲಿ ತೋರಿಸ್ತಾ ಇದೆ. ಯಾವ ತರ ಇದ್ ಮಾಡ್ಕೊಂಡಿದ್ರ ಅಂತ? ಹೌದು, ಖಂಡಿತ. ಇವಾಗ ನಿಮ್ಗೆ ಒಂದು ಸ್ಯಾಂಪಲ್ ತೋರಿಸ್ತೀನಿ ನೋಡಿ, ಒಂದು ಸ್ಯಾಂಪಲ್ ಡಿಸೈನ್ ತಗೊಂಡಿದ್ದೀನಿ. ಖಂಡಿತ. 2nd step ಡೈರೆಕ್ಷನ್ ತಗೊಂಡಿದ್ದೀನಿ. 3rd step ರ್ಯಾಂಡಮ್ ಆಗಿ ಒಂದು 4 colors ತಗೊಂತೀನಿ. 4th step ಬಂದ್ಬಿಟ್ಟು ಫ್ರೇಮ್. ಸೊ ಫ್ರೇಮ್ ಅಲ್ಲಿ ರೆಡ್ ತೋರಿಸ್ತಾ ಇದೆ ಅಂದ್ರೆ ಡಿಸೈನ್ ಬಾರ್ಡರ್ ಬಿಟ್ಟು ಆಚೆ ಹೋಗಿದೆ ಅಂತ. ಹೌದು. ಈ ಆರೋ ಮಾರ್ಕ್ ನ ಯೂಸ್ ಮಾಡ್ಕೊಂಡು ನೀವು ಇಲ್ಲಿ ಆ ತರ ಆರೋ ಮಾರ್ಕ್ ಯೂಸ್ ಮಾಡ್ಕೊಂಡ್ರೆ ಇಲ್ಲಿ ಆ ತರ ವರ್ಕ್ ಆಗುತ್ತಲ್ವಾ? ವರ್ಕ್ ಆಗುತ್ತೆ ನೋಡಿ, ಮೂವ್ಮೆಂಟ್ ಆಗ್ತಾ ಇದೆ. ಮೂವ್ಮೆಂಟ್ ಆಗ್ತಾ ಇದೆ. ಸರ್, ಸೆಟ್ಟಿಂಗ್ ಮಾಡ್ಕೊಳ್ಳೋದು ಅದೆಲ್ಲಾನು ನಮ್ದು ಮ್ಯಾನುವಲ್ ಆಗಿ. ಹೌದು ಸರ್. ಮಾಡ್ಕೊಂಡ್ಮೇಲೆ ವರ್ಕ್ ಮಾಡೋದು ಅದ್ರದ್ದು, ವರ್ಕ್ ಮಾಡೋದು ಅದ್ರದ್ದು. ನಾವು ಈ ರೀತಿ ಸ್ಟಾರ್ಟಿಂಗ್ ಒಂದು 4 steps ಎಲ್ಲ ರೆಡಿ ಮಾಡಿ ಬಿಟ್ಬಿಟ್ರೆ ಮಿಷಿನ್ ಅದ್ರ ಪಡೆ ಅದು ವರ್ಕ್ ಆಗ್ತಾ ಇರುತ್ತೆ, ಯಾಕಂದ್ರೆ ಆಟೋಮೆಟಿಕ್, ಫುಲ್ ಆಟೋಮೆಟಿಕ್. ನಾವು ಡೈರೆಕ್ಷನ್ ಕೊಡ್ಬೇಕು ಅದಕ್ಕೆ. ಹೌದು, ಅದು ಇಂಪಾರ್ಟೆಂಟ್. ಹೌದು, ಸ್ಟಾರ್ಟಿಂಗ್ ನಾವು ಅದಕ್ಕೆ ಔಟ್ಪುಟ್ ಕೊಡ್ತೀವಿ. ಇದೆಲ್ಲ ಪ್ರತಿಯೊಂದು ಟ್ರೈನಿಂಗ್ ಇರುತ್ತೆ, ಕ್ಲಾತ್ ಹೇಗೆ ಫಿಟ್ ಮಾಡೋದು, ಈ ನೀಡಲ್ಸ್ ಗೆ ದಾರ ಹೇಗೆ ಹಾಕೋದು, ಒಂದು ಸ್ಟೆಪ್ ಪ್ರೊಸೆಸ್ ಕಂಪ್ಲೀಟ್ ಹಾಕೋದು ಮಾಡೋದು ಇವೆಲ್ಲ ನೋಡಿ ನಮ್ಗೆ ಇದಾಗುತ್ತಲ್ಲ. ಹೌದು, ಅದೇನು ತುಂಬಾ ಇದಿಲ್ಲ ಸರ್. ಒಂದು ಕಲ್ತ್ಕೊಂಡ್ರೆ ಅವ್ರೇ ಅವರೇ ಇನ್ನೊಬ್ರಿಗೆ ಹೇಳ್ಕೊಡ್ಬೋದು, ಅಷ್ಟು ಬೇಗ ಕಲ್ತ್ಕೋತಾರೆ. ಹೌದಲ್ಲ? ಹೌದು ಸರ್. ಸರ್, ಆಮೇಲೆ ಈ ಕ್ಲಾತ್ ನೋಡಿದ್ರೆ ಹೊರಗಡೆ ನೋಡಿದ್ರೆ ಜಸ್ಟ್ ಇದು ಪ್ಲೇನ್ ಇದ್ರೆ ಯಾರು ತಗೊಳಲ್ಲ. ಇದಕ್ಕೆ ಈ ತರ ಡಿಸೈನ್ ಆದ್ಮೇಲೆ ಇದಕ್ಕೆ ರೇಟ್ ಜಾಸ್ತಿ, ಒಳ್ಳೆ ವ್ಯಾಲ್ಯೂ. ಸೊ ಹಂಗಾಗಿ ಇದು ನೋಡಿದ್ರೆ ಓ ಈ ತರ ಡಿಸೈನ್ ಇದೆ, ಇದನ್ನ ನೋಡಿನೇ ಖರೀದಿಸ್ತಾರೆ. ಸೊ ಹಂಗಾಗಿ ನಾವು ನಾರ್ಮಲ್ ತಂದ್ಗೆ ಈ ತರ ಮಾಡ್ಕೊಂಡು ಆರಾಮಾಗಿ ಮಾರ್ಕೆಟಿಂಗ್ ಮಾಡ್ಬೋದು. ಕಸ್ಟಮರೇ ಬ್ಲೌಸ್ ತರಬೇಕು ಅಂತ
ಈ ರೀತಿ ಫೋರ್ ಸ್ಟೆಪ್ ಮಾಡಾದ್ಮೇಲೆ ಜಸ್ಟ್ ನೀಡಲ್ ಲಾಕ್ ಓಪನ್ ಮಾಡಿ ಸ್ಟಾರ್ಟ್ ಮಾಡಿದ್ರೆ ಮಿಷಿನ್ ರನ್ ಆಗುತ್ತೆ. ನಾನು ನಿಮಗೆ ಲಾಸ್ಟ್ ಅಲ್ಲಿ ತೋರಿಸ್ಕೊಡ್ತೀನಿ. ಇಷ್ಟೇ ಸಿಂಪಲ್ ಪ್ರೊಸೆಸ್. ಸಿಂಪಲ್ ಪ್ರೊಸೆಸ್ ಇಷ್ಟೇ, ಇದೇ ಪ್ರೊಸೆಸ್ ದೊಡ್ಡ ಮಿಷಿನ್ ಅಲ್ಲೂ ಇಷ್ಟೇ ಪ್ರೊಸೆಸ್, ಚಿಕ್ಕ ಮಿಷಿನ್ ಅಲ್ಲೂ ಇದೇ ಪ್ರೊಸೆಸ್. ಯಾಕಂದ್ರೆ ಜಾಸ್ತಿ ಅವ್ರು ಕನ್ಫ್ಯೂಸ್ ಮಾಡೋದು ಬೇಡ ಅನ್ಬಿಟ್ಟು ಸೇಮ್ ಪ್ರೊಸೆಸ್ ನ ಇಟ್ಟಿದೀವಿ. ಈಗೇನ್ ಪ್ರೊಸೆಸ್ ತೋರಿಸೋಣ, ನೀವು ದೊಡ್ಡ ಮಿಷಿನ್ ಹೋದ್ರು ಅದೇ ಸಿಂಪಲ್ ಸ್ಟೆಪ್ಸ್, ಅದೇ ಫೋರ್ ಸ್ಟೆಪ್ಸ್, ಇದ್ರಲ್ಲಿ ಅಷ್ಟೇ ಫೋರ್ ಸ್ಟೆಪ್ಸ್. ಸರ್, ಇದ್ರಲ್ಲಿ ಏನ್ ಫ್ರೇಮ್ ಸೈಜ್ ನೋಡ್ತಾ ಇದ್ರೆ ನೀವು 14.4x18 inches ಬರುತ್ತೆ. ಸೊ ಈ ಫ್ರೇಮ್ ಗೆ ಇದ್ರ ತಕ್ಕನಾಗೆ ಇದ್ರ ಪ್ರೈಸ್ ಬಂದ್ಬಿಟ್ಟು 2,40,000 ಆಗುತ್ತೆ. 2,40,000 ಇನ್ಕ್ಲೂಡಿಂಗ್ ಟ್ಯಾಕ್ಸ್, ಇನ್ಕ್ಲೂಡಿಂಗ್ ಜಿಎಸ್ಟಿ. ಜಿಎಸ್ಟಿ ಹೌದು ಸರ್, ಇನ್ಕ್ಲೂಡಿಂಗ್ ಟ್ಯಾಕ್ಸ್ ಸೇರಿ 2,40,000. ಯಾಕಂದ್ರೆ ಇದ್ರ ಫ್ರೇಮ್ ಸೈಜ್ 14.4x18 inches. ಓಕೆ. ಸೊ ಸರ್, ಈಗ ಸ್ಟಾರ್ಟಿಂಗ್ ಅವರು ಹೊಸದಾಗಿ ಯೂಸ್ ಮಾಡೋರಿಗೆ ಕಡಿಮೆ ಇರುತ್ತೆ, ಬಂಡವಾಳ ಕಡಿಮೆ ಇರುತ್ತೆ. ಹೌದು, ಅಂತವ್ರು ಬೆಸ್ಟ್ ಅಲ್ಲ ಸರ್? ಅಂತವ್ರು ಬೆಸ್ಟ್ ಸರ್. ಸರ್, ಈ ತರ ಮಿಷಿನ್ ತಗೊಂಡವ್ರು ಮನೇಲೆ ಒಂದು 3x3 feet ಜಾಗ ಇದ್ರೆ ಮನೇಲೆ ಇಟ್ಕೊಂಡು ಆರಾಮಾಗಿ ಮಾಡುವಂತ ಬಿಸ್. ಸರ್, ಇದು ಮಷಿನ್ ಸಿಂಗಲ್ ಫೇಸ್ ಅಲ್ಲಿ ರನ್ ಆಗುತ್ತಾ ಯಾವ ತರ ಸರ್? ಸಿಂಗಲ್ ಫೇಸ್ ಮಾಮೂಲಿ ನಿಮ್ ಮನೆ ಕರೆಂಟ್ ಇರಲಿ, ಕಮರ್ಷಿಯಲ್ ತಗೋಬೇಕು ಕರೆಂಟ್ ಫೇಸ್ ಆ ತರ ಏನಿಲ್ಲ, ಆ ರೀತಿ ಏನು ಇಲ್ಲ. ಆರಾಮಾಗಿ ಮನೆಗೆ ಜಸ್ಟ್ ಒಂದ್ ಚಿಕ್ಕ ಜಾಗ ಇದ್ರೂ ಮನೇಲೆ ಮಾಡ್ಕೋಬಹುದು. ಹೌದು ಸರ್. ಹೌದು ಸರ್. ಮತ್ತೆ ಯಾವ ಟೈಪ್ ಇದೆ ಸರ್ ಮಷಿನ್ಸ್ ಎಲ್ಲ? ಇದು ನಮ್ಮಲ್ಲಿ ಇರತಕ್ಕಂತ ಸೆಕೆಂಡ್ ಮಾಡಲ್. ತುಂಬಾ ಚೆನ್ನಾಗಿದೆ ಸರ್ ಇದನ್ನ. BC1201 ಅಂತ ಹೇಳಿ. ಓಕೆ. ಏನ್ ಡಿಫ್ರೆನ್ಸ್ ಅಂದ್ರೆ ಅದ್ರಲ್ಲಿ 9 needles ಇತ್ತು. ಓಕೆ. ಇದ್ರಲ್ಲಿ ನಿಮ್ಗೆ 12 needles ಇರಬಹುದು. 12 needles ಬರುತ್ತೆ ಅಂದ್ರೆ ಸ್ವಲ್ಪ ಫಾಸ್ಟ್ ವರ್ಕ್ ಬೇಗ ಆಗುತ್ತೆ. ಹೌದು ಸರ್. 12 colors ನೀವು ಅಟ್ ಎ ಟೈಮ್ ಯೂಸ್ ಮಾಡಬಹುದು. 12 colors ಅಟ್ ಎ ಟೈಮ್ ಯೂಸ್ ಮಾಡಬಹುದು. ಇದ್ರ ಫ್ರೇಮ್ ಸೈಜ್ ಸ್ವಲ್ಪ ದೊಡ್ಡದು ಬರುತ್ತೆ ಅದಕ್ಕಿಂತ. ಈ ಫ್ರೇಮ್ ಸೈಜ್ ಇದ್ರಲ್ಲೇ ಮಾಡಿದ್ರು ಸರ್? ಹೌದು ಸರ್. ಇದು 12x16 inches ಬರುತ್ತೆ ಫ್ರೇಮ್ ಸೈಜ್. 12 inch 16 inch ಬರುತ್ತೆ ಫ್ರೇಮ್ ಸೈಜ್. ಒಂದ್ ಬ್ಯಾಕ್ ನೆಕ್ ಒಂದೇ ಸತಿ ಆಗುತ್ತೆ. ಒಂದೇ ಸತಿ ಆಗುತ್ತೆ ಈ ರೀತಿ ದೊಡ್ಡ ಬ್ಯಾಕ್ ನೆಕ್ ಏನಿದೆ ನೋಡ್ತಾ ಇರ, ಒಂದೇ ಸತಿ ಫಿನಿಶ್, ಒಂದೇ ಸತಿ ಆಗಿದೆ ಅಲ್ಲ ಸರ್? ಈಗ ಸ್ವಲ್ಪ ಫಿನಿಶಿಂಗ್ ಅಲ್ಲಿ ಚೆನ್ನಾಗಿ ಬಂದಿದೆ ಸರ್. ಹೌದು. ಯಾವ್ದೇ ತರ ದಾರ ಇದಾಗಲಿ ಕಿತ್ತದಾಗ್ಲಿ ಮಾಡೋದಿಲ್ಲ. ಜರಿ ವರ್ಕ್, ಕಚ್ ವರ್ಕ್, ಮಿರರ್ ವರ್ಕ್, ನಾರ್ಮಲ್ ಸಿಲ್ಕ್ ಥ್ರೆಡ್ ವರ್ಕ್, ಇದಿಷ್ಟು ವರ್ಕ್ ನ ಮಾಡಬಹುದು. ನೀವು ಡಿಸ್ಪ್ಲೇ ನೋಡೋದಾದ್ರೆ ಡಿಸ್ಪ್ಲೇ ಕೂಡ ಸೇಮ್, ಅದ್ರಲ್ಲಿ ಡಿಸ್ಪ್ಲೇ ಇದೆ 10 inch. ಆಪರೇಟಿಂಗ್ ಎಲ್ಲ ಸೇಮ್ ಇರುತ್ತೆ? ಆಪರೇಟಿಂಗ್ ಕೂಡ ಸೇಮ್ ಸರ್. ನೀವು ನೋಡಬಹುದು 1, 2, 3, 4, 4 steps ಸೇಮ್. ಇದರಲ್ಲೂ ಅದೇ ರೀತಿ ಡಿಸೈನ್ ಸೆಲೆಕ್ಷನ್, ಡೈರೆಕ್ಷನ್, ಡಿಸೈನ್ ಸೆಲೆಕ್ಷನ್ ಆಗಿರ್ಬೋದು, ಡೈರೆಕ್ಷನ್ ಆಗಿರ್ಬೋದು, ಕಲರ್ ಸೆಲೆಕ್ಷನ್, ಮತ್ತೆ ಫ್ರೇಮ್. ಓಕೆ. ಓಕೆ. ಎಲ್ಲ ಪ್ರತಿಯೊಂದು ಸೇಮೆ. ಇದು ಕೂಡ ಅಷ್ಟೇ, ನಿಮ್ಗೆ ಸಿಂಗಲ್ ಫೇಸ್ ಕರೆಂಟ್ ಯೂಸ್ ಮಾಡುವಂತದ್ದು. ಇದಕ್ಕೆಲ್ಲ ಕಮರ್ಷಿಯಲ್ ನೀವು ತಗೋಬೇಕು ಅಂತ ಏನಿಲ್ಲ. ಏನಿಲ್ಲ ಆರಾಮಾಗಿ ಮನೇಲಿ ಇದನ್ನು ಕೂಡ ಮನೆ ಇಟ್ಕೊಂಡು ಯೂಸ್ ಮಾಡುವಂತ ಮಿಷಿನ್. ನೀವು ಸ್ಟೋರ್ ಮಾಡಿ ಇಡ್ತೀರ ಅಂದ್ರೆ ಕಮರ್ಷಿಯಲ್ ಆಯ್ತಷ್ಟೇ. ಡೊಮೆಸ್ಟಿಕ್ ಕಮರ್ಷಿಯಲ್ ಎರಡಕ್ಕೂ ಯೂಸ್ ಮಾಡಬಹುದು. ಕಲರ್ಸ್ ಎಲ್ಲ ಇದರಲ್ಲಿ ಎಷ್ಟು ಬರುತ್ತೆ? 12 colors ನೀವು ಅಟ್ ಎ ಟೈಮ್ ಯೂಸ್ ಮಾಡಬಹುದು ಸರ್. 12 colors. ಹೌದು. ಮೇಂಟೆನೆನ್ಸ್ ಎಲ್ಲ ಈಸಿ ಇದೆ ಸರ್? ಈಸಿ ಮೇಂಟೆನೆನ್ಸ್ ತುಂಬಾ. ಹೌದು, ತುಂಬಾ ಈಸಿ ಮೇಂಟೆನೆನ್ಸ್. ಲೈಕ್ ನಿಮ್ಮ ಯೂಸೇಜ್ ಗೆ ತಕ್ಕಂತೆ 6 months ಒನ್ಸ್ ಅಥವಾ 1 year ಒನ್ ಸತಿ ಜನರಲ್ ಸರ್ವಿಸ್ ಮಾಡಿಸ್ಕೊಂಡ್ರೆ ಮಿಷಿನ್ ಲೈಫ್ ಚೆನ್ನಾಗಿ ಬರುತ್ತೆ. ಸೊ ಮಾಡಿಸ್ಬೇಕು ಸರ್, ಅದು ನಮ್ ಕರ್ತವ್ಯ ಅಲ್ವಾ? ಹೌದು. ಗಾಡಿ ತಗೊಂಡು ರಿಪೇರ್ ಸರ್ವಿಸ್ ಕೊಡ್ದಾಗ ಸರ್ವಿಸ್ ಕೊಡಲ್ಲ ಸರ್, ನಾನು ಮಾಡಲ್ಲ ನೀವೇ ಕೊಡಿ ಅಂತಂದ್ರೆ ಆಗಲ್ಲ. ನೀವು ಹೆಂಗ್ ಯೂಸ್ ಮಾಡ್ತಿರೋ ಅದ್ರ ತಕ್ಕನಾಗೆ ಸರ್ವಿಸ್ ಕೂಡ ಮಾಡಿಸ್ಕೋಬೇಕು ಸರ್. ಇದ್ರಲ್ಲಿ ಎಷ್ಟು ಮಾಡಬಹುದು ಸರ್ ಎಂಬ್ರಾಯ್ಡ್ರಿ ಅಪ್ರಾಕ್ಸಿಮೇಟ್ಲಿ ಬ್ಲೌಸ್ ಗಳು ಸರ್? ಇದ್ರಲ್ಲಿ ಸರ್ ನೀವು ಯಾವ್ದೇ ಮಿಷಿನ್, ಚಿಕ್ಕ ಮಿಷಿನ್ ಇಂದ ದೊಡ್ಡ ಮಿಷಿನ್ ಅವ್ರು 24 hours ಯೂಸ್ ಮಾಡಬಹುದು. ಓಕೆ. ಏನು ತೊಂದರೆ ಬರಲ್ಲ, ಯಾಕಂದ್ರೆ ಪ್ರತಿಯೊಂದು ಲೀಡ್ ಸೆನ್ಸಿಂಗ್ ಫ್ಯಾನ್ಸ್ ಇದೆ, ಎಲ್ಲ ತರ ಫೀಚರ್ಸ್ ಗಳು ಇದೆ. ಅಂಡ್ ದೆನ್ ನೀವು ಒಂದಿನದಲ್ಲಿ 10 to 12 hours ವರ್ಕ್ ಮಾಡ್ತೀರಾ, ಅದ್ ನಿಮಗ್ ಬಿಟ್ಟಿದ್ದು. ಈಗ ನಾನು ಸಪೋಸ್ ಎಕ್ಸಾಂಪಲ್ ಒಂದ್ 10 to 12 hours ವರ್ಕ್ ಮಾಡ್ತೀರಾ ಅಂದ್ರೆ ಸಿಂಪಲ್ ಡಿಸೈನ್ ಇತ್ತು ಅಂದ್ರೆ ಒಂದ್ 3-4 to 5 blouse ಮಾಡಬಹುದು ಆರಾಮಾಗಿ. ಆರಾಮಾಗಿ ಮಾಡಬಹುದು. ಮೀಡಿಯಂ ಸ್ವಲ್ಪ ಈ ರೀತಿ ಎಲ್ಲ ಡಿಸೈನ್, ಈಗ ಏನ್ ನೋಡಿದ್ರೆ ಸ್ವಲ್ಪ ಡಿಸೈನ್ಸ್ ಇದೆ, ನೆಕ್ ಎಲ್ಲ ಇದೆ, ನೆಕ್ ಹೆವಿ ಡಿಸೈನ್ ಇದೆ ಅಂತಂದ್ರೆ ಇದು ನೀವು ಒಂದು 3 to 4 blouses ಮಾಡಬಹುದು. ಅಷ್ಟು ಮಾಡಬಹುದಲ್ಲ? ಹೌದು. ಇನ್ನ ಇದಕ್ಕಿಂತ ಇನ್ನ ಜಾಸ್ತಿ ವರ್ಕ್ ಗಳಿದೆ ಅಂತಂದ್ರೆ ಒಂದ್ ದಿನಕ್ಕೆ ಒಂದ್ ಮ್ಯಾಕ್ಸಿಮಮ್ 2 to 3 blouses ಆರಾಮಾಗಿ ಟಚ್ ಮಾಡಬಹುದು. 2 to 3 blouses ಟಚ್ ಮಾಡಬಹುದು. ಸರ್, ಇದು ಅಪ್ರಾಕ್ಸಿಮೇಟ್ಲಿ ಏನಿದೆ ಸರ್ ಪ್ರೈಸ್ ಅವ್ರಿಗೆ ಒಂದು? ಸರ್, ಇದ್ರ ಪ್ರೈಸ್ ಬಂದ್ಬಿಟ್ಟು 340,000 rupees ಆಗುತ್ತೆ. 340,000 rupees. ಏನ್ ಡಿಫ್ರೆನ್ಸ್ ಅಂದ್ರೆ ನೀಡಸ್ ಜಾಸ್ತಿ ಬರುತ್ತೆ, ಒಂದು ಫ್ರೇಮ್ ದೊಡ್ಡದ್ ಬರುತ್ತೆ. ಸ್ವಲ್ಪ ಕೆಲಸ ಬೇಗ ಆಗುತ್ತೆ, ಕೆಲಸ ಬೇಗ ಆಗುತ್ತೆ. ಅಂಡ್ ದೆನ್ ನಿಮಗೂ ಸ್ವಲ್ಪ ಲೋಡ್ ಕಡಿಮೆ ಆಗುತ್ತೆ. ಸರ್, ಇದು ಸೆಕೆಂಡ್ ಮಾಡಲ್ ಆಯ್ತು. ಓಕೆ. ಇದು ಥರ್ಡ್ ಮಾಡಲ್, BC1201 ಅಂತ. ಓಕೆ. ಇದರಲ್ಲಿ ನಿಮ್ಗೆ 12 needles ಬರುತ್ತೆ. ಓಕೆ. ಆದ್ರೆ ಫ್ರೇಮ್ ಸೈಜ್ ತುಂಬಾ ದೊಡ್ಡದ್ ಬರುತ್ತೆ. ಫುಲ್ 16. ಹೌದು ಸರ್, 16 inch by 32 inches ಫ್ರೇಮ್ ಸೈಜ್ ಬರುತ್ತೆ. ಓಕೆ. ಓಕೆ. ಇದ್ರಲ್ಲಿ ನೀವು ಅದರಲ್ಲಿ ಒಂದು ಬ್ಯಾಕ್ ಯು ಟೈಪ್ ಬ್ಯಾಕ್ ಮಾಡಬಹುದು. ಇದರಲ್ಲಿ ಕಂಪ್ಲೀಟ್ ಬ್ಯಾಕ್ ವರ್ಕ್ ಮಾಡಬಹುದು ನೀವು. ಪೂರಾ ಬ್ಯಾಕ್ ವರ್ಕ್ ಏನಿರುತ್ತೆ ಅದನ್ನ ಮಾಡಬಹುದು. ಓಕೆ. ಓಕೆ. ಸ್ವಲ್ಪ ಮಾಡೋದಕ್ಕಿಂತ ಹಾಕೊಂಡ್ಬಿಟ್ರೆ ಒಂದೇ ಶಾರ್ಟ್ ಅಲ್ಲಿ, ಒಂದೇ ಶಾರ್ಟ್ ಅಲ್ಲಿ ಫಿನಿಶ್ ಆಗುತ್ತೆ. ಒಂದೇ ಸತಿ ಎಲ್ಲ ನೀಟಾಗಿ 4 steps ಸೆಟ್ ಮಾಡಿ ಬಿಟ್ಬಿಟ್ರೆ ಈ ತರ ದೊಡ್ಡೆ ವರ್ಕ್ ಇದ್ರು. ಸರ್, ಇದು 16 inch by 32 inches ಬರುತ್ತೆ. ಹೌದು. ಅಂಡ್ ದೆನ್ ಇದ್ರಲ್ಲೂ ಅಷ್ಟೇ ಫೀಚರ್ಸ್ ಕೂಡ ನಿಮ್ಗೆ ನೋಡೋದಾದ್ರೆ ಥ್ರೆಡ್ ಟ್ರಿಮ್ಮಿಂಗ್ ಆಪ್ಷನ್ ಬರುತ್ತೆ. ಸೇಮ್ ಸರ್, ಥ್ರೆಡ್ ಟ್ರಿಮ್ಮಿಂಗ್ ಆಪ್ಷನ್ ಬರುತ್ತೆ. ಅಂಡ್ ದೆನ್ ಥ್ರೆಡ್ ಏನಾದ್ರೂ
ಕಟ್ ಆಯ್ತು ಅಂದ್ರೆ ಸ್ಟಾಪ್ ಆಗಿ ಡಿಟೆಕ್ಟ್ ಮಾಡುತ್ತೆ ಮಷೀನ್. ಇದು ಕೂಡ ಅಷ್ಟೇ, ಹೆವಿ ಮಷೀನ್ ಇದೆ ಅನ್ಬಿಟ್ಟು ನೀವು ಪವರ್ ಔಟ್ಪುಟ್ ಜಾಸ್ತಿ ಬೇಕಾ ತಗೋಬೇಕಾ ಆ ರೀತಿ ಏನು ಇಲ್ಲ, ನಾರ್ಮಲ್ ಸಿಂಗಲ್ ಫೇಸ್ ಅಲ್ಲಿ ಮಾಡುವಂತ ಮನೆ ಕರೆಂಟ್ ಗೆ. ಮನೆ ಕರೆಂಟ್ ಸರ್? ಹೌದು. ಓಕೆ ಓಕೆ ಓಕೆ, ಆರಾಮ. ಸೊ ಏನಂದ್ರೆ ಫ್ರೇಮ್ ಸೈಜ್ ದೊಡ್ಡದು ಬರುತ್ತೆ. ಫ್ರೇಮ್ ಸೈಜ್ ಅಂದ್ರೆ ಅದಕ್ಕೆ ಈಗ ಏನಾಗುತ್ತೆ ಅಂದ್ರೆ ಕೆಲಸ ಸಮಯ ಕಡಿಮೆ. ಹೌದು, ಜಾಸ್ತಿ ಏನಾದ್ರು ಆರ್ಡರ್ಸ್ ಬಂದು ಅಂತಂದ್ರೆ ಅಂತವ್ರಿಗೆ ಬೇಗ ಮಾಡ್ಕೊಡ್ತಾರೆ. ದೊಡ್ಡ ದೊಡ್ಡ ಆರ್ಡರ್ಸ್ ಇದ್ರೆ ಅಲ್ವಾ? ಹೌದು ಸರ್. ಕಲರ್ಸ್ ಎಲ್ಲ ಇದೇ ತರ ಕಲರ್ಸ್ ಅಷ್ಟೇ ಸರ್, ಸೇಮ್. ಇದ್ರಲ್ಲೂ ಅಷ್ಟೇ ನೀವು ಜರಿ ವರ್ಕ್ ಆಗಿರ್ಬೋದು, ನಾರ್ಮಲ್ ಸಿಲ್ಕ್ ಥ್ರೆಡ್ ವರ್ಕ್, ಮಿರರ್ ವರ್ಕ್, ಕಟ್ ವರ್ಕ್. ಸರ್ ಈ ವರ್ಕ್ ಇದ್ರಲ್ಲೇ ಮಾಡಿದ್ರು ಸರ್? ಈ ಮಷೀನ್ ವರ್ಕ್ ಇದ್ರಲ್ಲೇ ಮಾಡಿದ್ರು ಸರ್. ಓಹೋ, ಚೆನ್ನಾಗಿ ಬಂದ್ ಸರ್, ಫಿನಿಶಿಂಗ್ ಎಲ್ಲ ಚೆನ್ನಾಗಿದೆ. ಅಂಡ್ ಇದ್ರಲ್ಲಿ ಇನ್ನೊಂದ್ ಏನಂದ್ರೆ ಫೀಚರ್, ಆ ಎರಡು ಮಾಡೆಲ್ ಕಂಪೇರ್ ಮಾಡಿದ್ರೆ ಇದ್ರಲ್ಲಿ ಫ್ಯೂಚರ್ ಅಪ್ಗ್ರೇಡ್ ಮಾಡುವಂತ ಆಪ್ಷನ್ ಇದೆ. ಯಾವ್ದಾರ ಸರ್? ಇದ್ರಲ್ಲಿ ಆ ಎರಡು ಮಿಷಿನ್ ನೀವೇನ್ ನೋಡಿದ್ರಿ, ಫಸ್ಟ್ ಹ್ಯಾಂಡ್ ಮಿಷಿನ್, ಅದನ್ನ ಕಂಪೇರ್ ಮಾಡಿದ್ರೆ ಈ ಮಿಷಿನ್ ಅಲ್ಲಿ ಪ್ರೈಸ್ ಕೂಡ ಜಾಸ್ತಿ ಇದೆ. ಫ್ಯೂಚರ್ ಅಲ್ಲಿ ಕೂಡ ತುಂಬಾ ಯೂಸ್ ಆಗುವಂತ ಮಷೀನ್ ಇದು. ಫ್ಯೂಚರ್ ಅಲ್ಲಿ ಅಪ್ಗ್ರೇಡ್ ಮಾಡ್ಕೋಬಹುದು, ಅಪ್ಗ್ರೇಡ್ ಆಡ್ ಆನ್ ಮಾಡುವಂತ ಫೀಚರ್ ಇದೆ. ಯಾವ ತರ ಆಡ್ ಆನ್ ಸರ್ ಅದನ್ನ? ಸೊ ಈಗ ಇದು ನಾರ್ಮಲ್, ಈಗ ಅದ್ರಲ್ಲಿ ಏನೇನ್ ವರ್ಕ್ ಗಳು ಕೇಳಿದ್ರು ಆದಷ್ಟು ವರ್ಕ್ ಆಗುತ್ತೆ. ಅದನ್ನ ಬಿಟ್ಟು ಇನ್ನ ಎಕ್ಸ್ಟ್ರಾ ವರ್ಕ್ ಗಳು ಬರುತ್ತೆ, ಲೈಕ್ ಬೀಟ್ಸ್ ಡಿವೈಸ್ ಆಗಿರ್ಬೋದು, ಸೀಕ್ವೆನ್ ಅಂತ ಬರುತ್ತೆ, ಕಾರ್ಡಿಂಗ್ ಅಂತ ಬರುತ್ತೆ. ಇದಿಷ್ಟು ವರ್ಕ್ ನ ಇದ್ರಲ್ಲಿ ಮಾಡಬಹುದು. ಆ ಡಿವೈಸಸ್ ನ ಅಡಿಷನಲಿ ಪರ್ಚೇಸ್ ಮಾಡಿ ಇದಕ್ಕೆ ಅಟ್ಯಾಚ್ ಮಾಡ್ಕೊಂಡ್ರೆ ಆ ವರ್ಕ್ ಗಳು ಇದ್ರಲ್ಲಿ ಆಗುತ್ತೆ. ಫ್ಯೂಚರ್ ಬೇಕು ಅಂದ್ರೆ ಅವ್ರಿಗೆ. ಹೌದು ಹೌದು ಸರ್, ಹೌದಾ? ಆ ಏರಿಯಾಗೆ ತಕ್ಕಂತೆ ಅಲ್ಲಿ ರಿಕ್ವೈರ್ಮೆಂಟ್ ಇದೆ, ಅವ್ರಿಗೆ ಅವಶ್ಯಕತೆ ಇದೆ ಅಂದ್ರೆ ಆ ಡಿವೈಸ್ ನ ಸಪರೇಟ್ ಆಗಿ ಪರ್ಚೇಸ್ ಮಾಡಿ ಇದಕ್ಕೆ ಅಟ್ಯಾಚ್ ಮಾಡಿಸ್ಕೊಂಡು ಇದರಲ್ಲಿ ವರ್ಕ್ ಮಾಡುವಂತ ಫೀಚರ್ ಇದ್ರಲ್ಲಿ ಇದೆ, ಈ ಮಾಡಲ್ ಇದೆ. ಇದ್ರ ಪ್ರೈಸ್ ಬಂದ್ಬಿಟ್ಟು 440,000 ರೂಪಾಯಿ ಆಗುತ್ತೆ. 4,40,000 ಇನ್ಕ್ಲೂಡಿಂಗ್ ಟ್ಯಾಕ್ಸ್. ಹೌದು. ಸೊ ನೆಕ್ಸ್ಟ್ ಮಾಡಲ್ ಯಾವ್ದು ಸರ್? ದೊಡ್ಡದಿದೆ ಇದು ಪೂರಾ. ನೆಕ್ಸ್ಟ್ ಮಾಡಲ್ ಬಂದ್ಬಿಟ್ಟು ಇದು FW1201 ಅಂತ ಹೇಳಿ. ಓಕೆ, FW1201 ಫ್ರೇಮ್ ಪೂರಾ ದೊಡ್ಡದಿದೆ ಸರ್. ಹೌದು ಸರ್, ಇದ್ರಲ್ಲೂ ಅಷ್ಟೇ ನಿಮ್ಗೆ 12 ನೀಡಲ್ಸ್ ಬರುತ್ತೆ. ಓಕೆ, ಇದ್ರ ಫ್ರೇಮ್ ಸೈಜ್ ಬಂದ್ಬಿಟ್ಟು 20x48 inches ಬರುತ್ತೆ. 20x48 inches. ಇದು ನಿಮ್ಗೆ ಬ್ಲೌಸ್ ಎಂಬ್ರಾಯ್ಡರಿ ಜೊತೆಗೆ ಸೀರೆ ಬಾರ್ಡರ್ ವರ್ಕ್. ಸೀರೆ ಬಾರ್ಡರ್ ಆಲ್ರೆಡಿ ವರ್ಕ್ ಆಗಿಬಿಟ್ಟಿದ್ದೀರ ಸರ್? ಬಾರ್ಡರ್ ವರ್ಕ್, ಸೀರೆ ಬಾರ್ಡರ್ ವರ್ಕ್, ಚೂಡಿದಾರ್ ವರ್ಕ್, ಈ ರೀತಿ ವೇಲ್ ಮೇಲೆ ವರ್ಕ್ ಮಾಡೋದಾಗಿರ್ಬೋದು, ಗಾಗ್ರಾ ವರ್ಕ್, ಲೆಹಂಗಾ ವರ್ಕ್, ಈ ರೀತಿ ದೊಡ್ಡ ತುಂಬಾ ದೊಡ್ಡ ದೊಡ್ಡ ವರ್ಕ್, ಲೆಂತ್ ವರ್ಕ್ ಏನಿರುತ್ತೋ ಒಂದ್ಸತಿ ನೀವು ಕ್ಲಾತ್ ಬಟ್ಟೆ ಫಿಟ್ ಮಾಡ್ಬಿಟ್ರೆ ಅಷ್ಟುದಕ್ಕೂ ಒಂದೇ ಶಾರ್ಟ್ ಅಲ್ಲಿ ಕ್ಲಿಯರ್ ಆಗುತ್ತೆ. ಸೊ ಅದ್ರ ಫ್ರೇಮ್ ಒಂದೇನೆ ಇಂಪಾರ್ಟೆಂಟ್, ಫ್ರೇಮ್ ಒಂದೇ ಇಂಪಾರ್ಟೆಂಟ್, ವರ್ಕ್ಗೆ ಫ್ರೇಮ್ ಇಂಪಾರ್ಟೆಂಟ್. ಹೌದು, ಈ ವರ್ಕ್ ನ ನೀವು ಚಿಕ್ಕ ಮಾಡೆಲ್ ಅಲ್ಲೂ ಮಾಡಬಹುದು. ಟೈಮ್ ಹಿಡಿಯುತ್ತೆ ಚಿಕ್ಕದಾಗಿ ಪಾರ್ಟ್ ವೈಸ್ ಮಾಡ್ಕೊಂಡು ಜಾಯಿನ್ ಮಾಡ್ಕೊಂಡು ಹೋಗ್ಬೇಕು. ಸೊ ಈ ರೀತಿ ದೊಡ್ಡ ಮಾಡೆಲ್ ತಗೊಂಡ್ರೆ ಅದಷ್ಟು ಒಂದೇ ಸತಿ ಕ್ಲಿಯರ್ ಆಗುತ್ತೆ. ಎಷ್ಟಿದೆ ಸರ್ ಇದ್ರ? ಇದ್ರಲ್ಲಿ 12 ಇದಾವ? ಇದ್ರಲ್ಲೂ 12 liters ಬರುತ್ತೆ. ಇದ್ರಲ್ಲೂ ಸೇಮ್ ಫೀಚರ್ಸ್, ಥ್ರೆಡ್ ಡಿಟೆಕ್ಷನ್, ಥ್ರೆಡ್ ಬ್ರೇಕ್ ಫೇಲ್ಯೂರ್ ಆದ್ರೆ ಸೌಂಡ್ ಮಾಡುತ್ತೆ. ಇದ್ರಲ್ಲೂ ಸೇಮ್ ಫೀಚರ್ಸ್ ಇರುತ್ತೆ. ಇದ್ರಲ್ಲೂ ಕೂಡ ಅಪ್ಗ್ರೇಡ್ ಮಾಡುವಂತ ಆಪ್ಷನ್ ಇದೆ. ಬೆಸ್ಟ್ ಸರ್, ಬೆಸ್ಟ್. ಇದ್ರ ಪ್ರೈಸ್ ಬಂದ್ಬಿಟ್ಟು 5,50,000 ಆಗುತ್ತೆ. 5,50,000, 5,50,000 ಇನ್ಕ್ಲೂಡಿಂಗ್ ಟ್ಯಾಕ್ಸ್ ಆಗುತ್ತೆ. ಇನ್ಕ್ಲೂಡಿಂಗ್ ಟ್ಯಾಕ್ಸ್. ಸೊ ಇದ್ರಲ್ಲೂ ನೀವು ಅಪ್ಗ್ರೇಡ್ ಮಾಡುವಂತ ಫೀಚರ್ಸ್ ನ ಹೊಂದಿದೆ. ಈಗ ಫ್ಯೂಚರ್ ಅಲ್ಲಿ 2-3 years ನಾನು ಎಕ್ಸ್ಟ್ರಾ ಡಿವೈಸ್ ತಗೊಂಡು ಹಾಕೋತೀನಿ ಅಂದ್ರೂ ಅವಾಗ್ಲೂ ನೀವು ತಗೊಂಡ್ ಹಾಕೋಬಹುದು. ಖಂಡಿತ ಸರ್. ಆ ರೀತಿ ಸರ್, ಈಗೆಲ್ಲ ಮಷೀನ್ ಬಗ್ಗೆ ಎಲ್ಲ ಇನ್ಫಾರ್ಮೇಶನ್ ಚೆನ್ನಾಗಿ ತಿಳಿಸ್ಕೊಟ್ಟಿದ್ರಿ, ಆಮೇಲೆ ಜನರಿಗೆ ಒಂಚೂರು ಮೋಟಿವೇಶನ್ ಆಗಿದೆ ಅಂತ ಅನ್ಕೋತೀನಿ. ಸೊ ಮತ್ತೆ ಯಾವ ತರ ಸರ್ ಏನಾದ್ರೂ ಅಸೆಸರೀಸ್ ಎಲ್ಲ ಏನಾದ್ರು ಕೊಡ್ತಾ ಇದೀರಾ ಅವ್ರಿಗೆ? ಹೌದು ಸರ್, ಡೆಫಿನೆಟ್ಲಿ. ನಮ್ಮ ಹತ್ರ 4 models ಏನ್ ನೋಡಿದ್ರಿ, ಯಾವುದೇ ಮಾಡೆಲ್ ಖರೀದಿಸಿದ್ರು ಕಸ್ಟಮರ್, ಸೊ ಅವ್ರಿಗೆ ಇನಿಷಿಯಲಿ ಫಸ್ಟ್ ಯೂಸ್ ಆಗ್ಲಿ, ಸೊ ಅವ್ರಿಗೆ ಹೆಲ್ಪ್ಫುಲ್ ಆಗ್ಲಿ ಅನ್ಬಿಟ್ಟು ನಮ್ಮ ಕಂಪನಿ ಕಡೆಯಿಂದ ಫ್ರೀ ಆಗಿ ಕೆಲವೊಂದಷ್ಟು ಆಕ್ಸೆಸರೀಸ್ ನ ಕೊಡ್ತಾ ಇದೀವಿ. ಸೊ ಏನೇನ್ ಕೊಡ್ತಾ ಇದೀವಿ ಅಂದ್ರೆ ಸಿಲ್ಕ್ ಥ್ರೆಡ್ಸ್ ಕೊಡ್ತಾ ಇದೀವಿ. ಸಿಲ್ಕ್ ಥ್ರೆಡ್ಸ್ ಎಲ್ಲ ಬರುತ್ತೆ ಸರ್? ಹೌದು ಸರ್, ಜರಿ ಥ್ರೆಡ್ಸ್, ಸಿಲ್ವರ್, ಗೋಲ್ಡ್ ಜರಿ, ಮಿರರ್ ಶೀಟ್ ಗಳು ಬರುತ್ತೆ, ಡಿಫ್ರೆಂಟ್ ಡಿಫ್ರೆಂಟ್ ಸೈಜಸ್. ಇಲ್ಲಿ ಸ್ಯಾಂಪಲ್ ಗೆ ಅಂತ ಇಟ್ಟಿದೀವಿ. ಈ ರೀತಿ ಡಿಫ್ರೆಂಟ್ ಡಿಫ್ರೆಂಟ್ ಸೈಜಸ್, ಸುಮಾರು ಒಂದ್ 5 sheets 6 sheets ಬರುತ್ತೆ. ಬಾಬಿನ್ ರಿಫಿಲರ್ ಮಷೀನ್ ಬರುತ್ತೆ, ಬಾಬಿನ್ಸ್ ಬರುತ್ತೆ, ಬಾಬಿನ್ ಕೇಸ್ ಬರುತ್ತೆ, ನಿಮ್ಗೆ 10 meter ಕ್ಯಾನ್ವಾಸ್ ಬರುತ್ತೆ. ಫ್ರೀ ಲೋಡೆಡ್ ಪೆನ್ಡ್ರೈವ್ ಅಲ್ಲಿ ಫ್ರೀ ಡಿಸೈನ್ಸ್ ಗಳನ್ನ ಕೊಡ್ತಾ ಇದೀವಿ. ನಾವೇ ಕೊಡ್ತಾ ಇದೀವಿ ಫ್ರೀ ಆಗಿ ಡಿಸೈನ್ಸ್ ಗಳನ್ನ ಕೊಡ್ತಾ ಇದೀವಿ. ಮೊದಲನೇ ಮಾಡೆಲ್ಗೆ 200 ಡಿಸೈನ್, ಮಿಕ್ಕಿದ ಮಾಡೆಲ್ಗೆ 500+5,000 ಬೋಟಿಕ್ಸ್. ಈ ರೀತಿ ಕಸ್ಟಮೈಸ್ ಡಿಸೈನ್ಸ್ ನ ಕೊಡ್ತಾ ಇದೀವಿ. ಅದ್ರ ಜೊತೆಗೆ ಅವರು ಲೋಗೋ ಡಿಸೈನಿಂಗ್ ಎಲ್ಲ ಮಾಡ್ತಾರೆ ಅಂದ್ರೆ ಈ ರೀತಿ 5 extra ಫ್ರೇಮ್ ಗಳನ್ನ ಕೊಡ್ತಾ ಇದೀವಿ. ನಾನು ಅವಾಗ ಏನ್ ಮೆನ್ಷನ್ ಮಾಡಿದೆ ನಿಮಗೆ ಫ್ರೇಮ್ ಸೈಜ್ ಗಳು, ಅದು ಮೇನ್ ಫ್ರೇಮ್. ಅದನ್ ಬಿಟ್ರೆ ಇನ್ನ ಎಕ್ಸ್ಟ್ರಾ ಸಬ್ ಫ್ರೇಮ್ ಗಳು ಬರುತ್ತೆ. ಈ 5 ಫ್ರೇಮ್ ಗಳು ಪ್ರತಿ ಮಿಷಿನ್ ಒಂದೊಂದ್ ಬಾಕ್ಸ್ ಬರುತ್ತೆ. ಸೊ ಅದನ್ನ ಅಟ್ಯಾಚ್ ಮಾಡ್ಕೋ, ಅಟ್ಯಾಚ್ ಮಾಡಿ ಇದೇ ಅಂತ ಯೂಸ್ ಆಗುತ್ತೆ ಅಂದ್ರೆ ನೀವು ಸ್ಕೂಲ್ ಕಾಲೇಜಸ್ ಇಂದೆಲ್ಲ ಕಾಂಟ್ರಾಕ್ಟ್ ತಗೊಂಡು ಲೋಗೋಸ್ ಕಂಪನೀಸ್ ಗಳಿಂದ ಲೋಗೋಸ್ ಡಿಸೈನ್ಸ್, ಈಗ ಪಾಕೆಟ್ ಮೇಲೆ ಆಗಿರ್ಬೋದು, ಬ್ಯಾಕ್ ಸೈಡ್ ಎಲ್ಲ ಬರುತ್ತಲ್ಲ, ಹೌದು ನೇಮ್, ಆ ರೀತಿ ಎಲ್ಲ ಪ್ರತಿಯೊಂದು ನೀವು ಇದರಲ್ಲಿ ಲೋಗೋ ಡಿಸೈನಿಂಗ್ ಮಾಡಬಹುದು. ಹೌದಲ್ಲ? ಹೌದು. ಇದಿಷ್ಟು ಆಕ್ಸೆಸರೀಸ್ ಕಂಪನಿ ಕಡೆಯಿಂದ ಫ್ರೀ ಆಗಿ ಪ್ರೊವೈಡ್ ಮಾಡ್ಕೊಡ್ತಾ ಇದ್ರಿ. ಹೌದು ಸರ್. ಈಗ ಕೊನೆಯದಾಗಿ ಯಾವ ತರ ಸರ್ ಸರ್ವಿಸ್, ಯಾವ ತರ ಇದೆ ಅವ್ರಿಗೆ, ಯಾವ ತರ ಹೋಗಿ ಇದ್ ಮಾಡ್ತಾ ಇದೀರಾ ಸರ್? ಸ್ವಲ್ಪ ಅವ್ರಿಗೆ ಏನೇ ಪ್ರಾಬ್ಲಮ್ ಆದ್ರೂ, ಯಾಕಂದ್ರೆ ಬರೀ ಮಷಿನ್ ಕೊಡೋದು ಅಷ್ಟೇ ಇಂಪಾರ್ಟೆಂಟ್ ಅಲ್ಲ, ಸರ್ವಿಸ್ ಅವ್ರ ನಮ್ಮ ಹತ್ರ ತಗೊಂಡೋಗಿದಾರೆ ಅವ್ರು ನಮ್ಗೆ ಒಂದು ಇದ್ದಂಗೆ ಗಾಡ್ ಇದ್ದಂಗೆ ಕಸ್ಟಮರ್ ದೇವರು. ಅವ್ರಿಗೆ ಯಾವ ತರ ನೋಡ್ಕೊಳ್ತೀರಿ ಸರ್ ನೀವು ಆಮೇಲೆ? ಸರ್, ವಾರಂಟಿ ಅಂಡ್ ಸರ್ವಿಸಸ್ ಬಂದ್ರೆ ನೀವು ನಮ್ಮಲ್ಲಿ ಏನ್ ಮಾಡೆಲ್ ನೋಡ್ತಾ ಇದ್ರೆ ಪ್ರತಿ ಮಾಡೆಲ್ಗೂ 1 year warranty with spare parts ಬರುತ್ತೆ. 1 year warranty
ನಮ್ಮ ಟೆಕ್ನಿಷಿಯನ್ ಇಮಿಡಿಯೇಟ್ ಹೊರಟು ಬಂದು ಅಲ್ಲೇ ಹೋಗಿ ರಿಸಾಲ್ವ್ ಮಾಡ್ಕೊಡ್ತಾರೆ ಅಲ್ಲೇ. ಹೌದು ಸರ್, ಅದು ಈವನ್ ರಿಮೋಟ್ ಪ್ಲೇಸಸ್ ಆಗಿರ್ಲಿ ಯಾವುದೇ ಆಗಿರ್ಲಿ, ಅವ್ರು ಇವತ್ತು ಈವ್ನಿಂಗ್ ಒಳಗಡೆ ಇನ್ಫಾರ್ಮ್ ಮಾಡಿದ್ರೆ ನಾಳೆ ಮಾರ್ನಿಂಗ್ ಅಷ್ಟೊಂದು ಅವ್ರ ಮನೆ ಹತ್ರ ಇರ್ತಾರೆ. ಅಷ್ಟು ಫಾಸ್ಟ್ ಇದೆ ನಮ್ಮ ಸರ್ವಿಸ್. ಸೊ ನೀವು ಗೂಗಲ್ ಅಲ್ಲಿ ಟೈಪ್ ಮಾಡಿದ್ರು ಕೂಡ ಜಸ್ಟ್ ಒಂದು ಯುಮಿ ಎಂಬ್ರಾಯ್ಡ್ರಿ ಅಂತ ಹಾಕಿದ್ರೆ ನಮ್ದು ಬರೋದೇ ಸರ್ವಿಸ್ ಅಲ್ಲಿ ನಂಬರ್ ಒನ್ ಬರುತ್ತೆ. ನಮ್ಮ ಕಂಪನಿ ಬಂದ್ಬಿಟ್ಟು ಸರ್ವಿಸಸ್ ಅಲ್ಲೇ ನಂಬರ್ ಒನ್ ಇದೆ. ಸರಿ, ಅದ್ರ ಜೊತೆ ಏನಂತಂದ್ರೆ ಸಣ್ಣ ಪುಟ್ಟ ಏನಾದ್ರು ಪ್ರಾಬ್ಲಮ್ ಆದ್ರೆ ವಾಟ್ಸ್ಆಪ್ ಅಲ್ಲಿ ಸ್ವಲ್ಪ ಏನಾದ್ರು ಚಾಟಿಂಗ್ ಅಲ್ಲಿ ನಿಮ್ ಟೀಮ್ ಎಲ್ಲ ತಿಳಿಸಿಕೊಡ್ತಾರೆ ಸರ್? ಡೆಫಿನೆಟ್ಲಿ ಸರ್. ಏನಾದ್ರು ಅವ್ರು ಮಾಡುವಂತ ಸಮಯದಲ್ಲಿ ಈಗಾಗಿ ಬಂದ್ರು, ಸೊ ಅದಾದ್ಮೇಲೆ ಅವ್ರು ಒಂದು ವಾರ ಪ್ರಾಕ್ಟೀಸ್ ಮಾಡಿದ್ರು ಅವ್ರಿಗೆ ಏನು ಡೌಟ್ಸ್ ಬರಲಿಲ್ಲ. ಸೊ ಅವ್ರು ಯೂಸ್ ಮಾಡ್ತಾ ಮಾಡ್ತಾ ಅವ್ರಿಗೆ ಡೌಟ್ಸ್ ಬರೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಅವಾಗ ಆ ರೀತಿ ಡೌಟ್ ಏನು ಬಂದಾಗ ಅವ್ರು ವೀಡಿಯೋ ಕಾಲ್ ಜಸ್ಟ್ ಒಂದು ವೀಡಿಯೋ ಕಾಲ್ ಮಾಡಿದ್ರೆ ಪ್ರತಿ ಏನೇ ಡೌಟ್ಸ್ ಇದ್ರು ಇಮಿಡಿಯೇಟ್ ಸಾಲ್ವ್ ಮಾಡ್ಕೊಡ್ತಾರೆ. ಅಂಡ್ ದೆನ್ ಈವನ್ ಏನೇ ಪ್ರಾಬ್ಲಮ್ ಆದ್ರೂ ಅಲ್ಲಿ ಡಿಸ್ಪ್ಲೇ ತೋರಿಸ್ತಾ ಇರುತ್ತೆ ಈ ರೀತಿ ಪ್ರಾಬ್ಲಮ್ ಆಗಿದೆ ಅಂತ. ಸೊ ಮಿಷಿನ್ ಎಲ್ಲ ಗೊತ್ತಾಗುತ್ತೆ. ಅದು ಆ ಪ್ರಾಬ್ಲಮ್ ನ ಒಂದು ಫೋಟೋ ಅಥವಾ ವೀಡಿಯೋ ಕಾಲ್ ಮಾಡಿ ನಮ್ಮ ಟೆಕ್ನಿಷಿಯನ್ಗೆ ತೋರಿಸಿದ್ರೆ ಅವರು ನಿಮಗೆ ಹೇಳ್ಕೊಟ್ಟು ಸಾಲ್ವ್ ಮಾಡಕ್ ಟ್ರೈ ಮಾಡ್ತಾರೆ. ಇನ್ ಕೇಸ್ ಯಾಕಂದ್ರೆ ಅದು ತುಂಬಾ ಈಸಿ ಮೆಥಡ್, ಇನ್ ಕೇಸ್ ಅದಾಗದಿದ್ದ ಪಕ್ಷದಲ್ಲಿ ಟೆಕ್ನಿಷಿಯನ್ ಇಮಿಡಿಯೇಟ್ ಹೊರಟು ಬಂದು ರಿಸಾಲ್ವ್ ಮಾಡ್ಕೊಡ್ತಾರೆ. ಓಕೆ, ಇಷ್ಟು ಫಾಸ್ಟ್ ಇದೆ ನನ್ನ ಸರ್ವಿಸ್. ಹೌದಾ ಸರ್? ಖಂಡಿತ ಸರ್, ತುಂಬಾ ಖುಷಿ ಅನ್ಸಿದ್ ನನಗೆ ಬೆಂಗಳೂರಿಗೆ ನಿಮ್ಮ ಎಂಬ್ರಾಯ್ಡರಿ ಮಷಿನ್ಸ್ ಗೆ ಬಂದು. ಸೊ ಯಾರೇ ನಮ್ಮ ಸಬ್ಸ್ಕ್ರೈಬರ್ ಅವ್ರು ಫೋನ್ ಮಾಡಿದ್ರೆ ಏನಾದ್ರು ಒಂದು ಮಾಡ್ಬೇಕು ಅಂತ ಅನ್ನೋದ್ರ ಆಸಕ್ತಿ ಇದ್ರೆ ಖಂಡಿತ ಹೆಲ್ಪ್ ಮಾಡಿ ಸರ್ ಅವ್ರಿಗೆ. ಡೆಫಿನೆಟ್ ಸರ್, ನಿಮ್ಮ ಸಬ್ಸ್ಕ್ರೈಬರ್ ನಿಮ್ಮ ನೇಮ್ ಅಥವಾ ಚಾನಲ್ ನೇಮ್ನ ಮೆನ್ಷನ್ ಮಾಡ್ಕೊಂಡು ಕಾಲ್ ಮಾಡಿದ್ರೆ ನಮ್ಮ ಕಡೆಯಿಂದ ಏನು ಬೆಸ್ಟ್ ಪ್ರೈಸ್ ಮಾಡ್ಕೊಡ್ತೀವೋ ಮಾಡ್ಕೊಡ್ತೀವಿ ಸರ್. ಡೆಫಿನೆಟ್ಲಿ. ಓಕೆ ಸರ್, ಥ್ಯಾಂಕ್ ಯು. ನಮಸ್ತೆ.